ಈ ಕಂದನ ನೋಡು, ಎಷ್ಟು ಧೈರ್ಯವಂತಿತ್ತೆ ಅವಳ ಮುಖ. ದೇವರ ವರದಾನ. ಇವಳಿಂದಲೂ ಕಿತ್ತೂರಿಗೆ ಶಕ್ತಿ ಬರುತ್ತದೆ. ಇವಳು ಕೇವಲ ಮಗು ಅಲ್ಲ, ಇವಳು ವಿಜಯದ ಸಂಕೇತ. ಚೆನ್ನಮ್ಮ, ಶಕ್ತಿ ಅನ್ನುವುದು ಕೇವಲ ತಲವಾರಲ್ಲ, ಹೃದಯದಲ್ಲೂ ಶಕ್ತಿ ಇರಬೇಕು. ಸತ್ಯ, ಧರ್ಮ, ಶೌರ್ಯ ಇವುವೇ ನಿನ್ನ ಶ್ರೇಷ್ಠ ಶಸ್ತ್ರಗಳು. ನಾನು ಧೈರ್ಯವಂತೆಯಾಗಿ ನನ್ನ ನಾಡಿಗೆ. ನಾನು ಕಿತ್ತೂರಿನ ಹೆಮ್ಮೆ ಆಗ್ತೀನಿ ಗುರುಗಳೇ. ಈ ಹುಡುಗಿಗೆ ಗದ್ದೆ ಮೇಲೆ ಬರೋ ತೊಂದರೆ ಯಾವುದೂ ಇಲ್ಲ. ಅವಳ ಕಾಡ್ದಾಗ ಎದುರಿಲ್ಲ. ಈಗ ನೀನು ತಲ್ವಾರು ಹಿರಿಯುವ ಶಕ್ತಿ ಮಾಡಿದ್ಯೆ, ಆದ್ರೆ ಶಿಸ್ತು ಇರ್ಬೇಕು. ಇವಳಲ್ಲಿ ದೇವಿಯ ಶಕ್ತಿ ಇದೆ. ಚೆನ್ನಮ್ಮ, ನನ್ನ ಹಿಂದೆ ಬಾ. ಬೇಗನ ಇವಳು ಹೊರಗೆ ಬರಬೇಕು. ನೀನು ನನ್ನ ಮಗಳಲ್ಲ ಚೆನ್ನಮ್ಮ. ನಿನ್ನ ತಾಯ್ತನಕ್ಕೆ ಈ ನಾಡು ನಮನ ಮಾಡಬೇಕು. ಅಮ್ಮ, ನಾನು ಹೊಸ ಕುಟುಂಬಕ್ಕೆ ಹೋಗ್ತಿದ್ದೀನಿ, ಆದ್ರೆ ನನ್ನ ನಾಡು ಎಂದು ನನ್ನ ಹೃದಯದಲ್ಲೇ ಇರುತ್ತದೆ. ನಿನ್ನದೇ ಆಗೋ ರಾಜ್ಯ ನಿನ್ನ ಶಕ್ತಿಯಿಂದ ಬೆಳೆಯಲಿ ಚೆನ್ನಮ್ಮ. ನಾನು ಈಗ ಕಿತ್ತೂರಿನ ರಾಣಿ, ಆದರೆ ಪ್ರಜೆಗಳು ನನ್ನ ಕುಟುಂಬ. ಅಮ್ಮನೇ, ನಿಮ್ಮ ಧೈರ್ಯವೇ ನಮ್ಮ ನಂಬಿಕೆ. ನನ್ನ ಜೀವದವನು ಹೋದರೂ ನನ್ನ ಕರ್ತವ್ಯ ಉಳಿದಿದೆ. ನೀನು ದುಃಖದಲ್ಲೇ ಮುರಿಯಬಾರದು ರಾಣಿ. ಇಡೀ ನಾಡು ಈಗ ನಿನ್ನ ನೇತೃತ್ವವನ್ನೇ ಬಯಸುತ್ತೆ. ಇವನು ನನ್ನ ಮಗ. ಈ ನಾಡಿಗೆ ನೂತನ ಆಶೆ. ಇವನೇ ಕಿತ್ತೂರಿನ ಉತ್ತರಾಧಿಕಾರಿ. ನಮ್ಮ ನಾಡಿಗೆ ಮತ್ತೆ ಬೆಳಕು ಬಂದಂತಾಗಿದೆ ರಾಣಿಯವರೇ. ನಮ್ಮ ನಾಡು ಯಾರಿಗೂ ಬಡಾವಣೆ ಇವಲ್ಲ. ನನ್ನ ಮಗನೇ ಉತ್ತರಾಧಿಕಾರಿ. ನಾನು ಇಲ್ಲಿ ಬೆಳೆದು ಬೆಳಗಿದ್ದೇನೆ. ಅವರು ಯುದ್ಧದ ಬೆದರಿಕೆ ಕೊಡ್ತಿದ್ದಾರೆ ರಾಣಿಯವರೇ. ನಿಮ್ಮ ಮಗ ದತ್ತು ಮಗ. ಬ್ರಿಟಿಷ್ ಸರ್ಕಾರ ಇವನು ರಾಜನಾಗಲು ಒಪ್ಪುವುದಿಲ್ಲ. ಇದು ನಮ್ಮ ನಾಡು, ನಮ್ಮ ಮನುಷ್ಯರು. ನನ್ನ ನಿರ್ಧಾರವೇ ಅಂತಿಮ. ಇದು ಬಂಡಾಯ. ಇನ್ನು ಯುದ್ಧ ಒಂದೇ ಉತ್ತರ. ಈ ನಾಡಿಗಾಗಿ ನನ್ನ ಜೀವವೇ ಬಲಿ. ನಮ್ಮ ಸ್ವಾತಂತ್ರ್ಯ ನಮ್ಮ ಶ್ವಾಸವಾಗಿದೆ. ನಾವು ನಿಮ್ಮ ಜೊತೆ ರಾಣಿ. ಜೀವ ಕೊಟ್ಟರೂ ಕೂಡ ಹೆದರಲ್ಲ. ಯಾರು ಹೆದರುವುದಿಲ್ಲ. ನಮ್ಮ ನೆಲ, ನಮ್ಮ ಜನ ಬದಲಾಗಲ್ಲ. ಈಕೆ ಯುದ್ಧವನ್ನು ಆರಾಧಿಸುವವಳಂತೆ ಕಾಣ್ತಾಳೆ. ಈ ಕಂದನ ನೋಡು, ಎಷ್ಟು ಧೈರ್ಯವಂತಿತ್ತೆ ಅವಳ ಮುಖ. ದೇವರ ವರದಾನ. ಇವಳಿಂದಲೂ ಕಿತ್ತೂರಿಗೆ ಶಕ್ತಿ ಬರುತ್ತದೆ. ಇವಳು ಕೇವಲ ಮಗು ಅಲ್ಲ, ಇವಳು ವಿಜಯದ ಸಂಕೇತ. ಚೆನ್ನಮ್ಮ, ಶಕ್ತಿ ಅನ್ನುವುದು ಕೇವಲ ತಲವಾರಲ್ಲ, ಹೃದಯದಲ್ಲೂ ಶಕ್ತಿ ಇರಬೇಕು. ಸತ್ಯ, ಧರ್ಮ, ಶೌರ್ಯ ಇವುವೇ ನಿನ್ನ ಶ್ರೇಷ್ಠ ಶಸ್ತ್ರಗಳು. ನಾನು ಧೈರ್ಯವಂತೆಯಾಗಿ ನನ್ನ ನಾಡಿಗೆ. ನಾನು ಕಿತ್ತೂರಿನ ಹೆಮ್ಮೆ ಆಗ್ತೀನಿ ಗುರುಗಳೇ. ಈ ಹುಡುಗಿಗೆ ಗದ್ದೆ ಮೇಲೆ ಬರೋ ತೊಂದರೆ ಯಾವುದೂ ಇಲ್ಲ. ಅವಳ ಕಾಡ್ದಾಗ ಎದುರಿಲ್ಲ. ಈಗ ನೀನು ತಲ್ವಾರು ಹಿರಿಯುವ ಶಕ್ತಿ ಮಾಡಿದ್ಯೆ, ಆದ್ರೆ ಶಿಸ್ತು ಇರ್ಬೇಕು. ಇವಳಲ್ಲಿ ದೇವಿಯ ಶಕ್ತಿ ಇದೆ. ಚೆನ್ನಮ್ಮ, ನನ್ನ ಹಿಂದೆ ಬಾ. ಬೇಗನ ಇವಳು ಹೊರಗೆ ಬರಬೇಕು. ನೀನು ನನ್ನ ಮಗಳಲ್ಲ ಚೆನ್ನಮ್ಮ. ನಿನ್ನ ತಾಯ್ತನಕ್ಕೆ ಈ ನಾಡು ನಮನ ಮಾಡಬೇಕು.